ಛಾಯಾ ಗ್ರಾಹಕರಿಗೆ ಪ್ಯಾಕೇಜ್ ಘೋಷಿಸಿ ಧರ್ಮನಾಗ್ರಹ ಕೋವಿಡ್ ನಿಂದ ಮದುವೆಗಳು ನಿಷೇಧವಾದಿದ್ದರಿಂದ ಕೆಲಸವಿಲ್ಲದೆ ಛಾಯಾ ಗ್ರಾಹಕರ ಜೀವನ ಸಂಕಷ್ಟಕ್ಕೆ ಸಿಲುಕಿದ್ದು ಮುಖ್ಯಮಂತ್ರಿಗಳು ಛಾಯಾ ಗ್ರಾಹಕರಿಗೆ ನೆರವು ನೀಡಬೇಕಿತ್ತು ಆದರೆ ಇಂದಿನ ಲಾಕ್ಡೌನ್ ಪ್ಯಾಕೇಜ್ನಲ್ಲಿ ನಮ್ಮನ್ನು ಕಡೆಗಣಿಸಲಾಗಿದೆ ಎಂದು ಯಾದಗಿರಿ ಜಿಲ್ಲಾ ಛಾಯಾ ಗ್ರಾಹಕ ಸಂಘದ ಮಾಜಿ ಅಧ್ಯಕ್ಷರಾದ ಶ್ರೀ ಧರ್ಮಣ್ಣ ಗಿರೆಪ್ ನೋರ್ ಬೇಸರ ವ್ಯಕ್ತಪಡಿಸಿದರು ರಾಜ್ಯದಲ್ಲಿ ಸರಿಸುಮಾರು 3 ಲಕ್ಷಕ್ಕೂ ಹೆಚ್ಚು ಛಾಯಾ ಗ್ರಾಹಕರು ಛಾಯಾ ವೃತ್ತಿಯನ್ನು ನಂಬಿ ಜೀವನ ನಡೆಸುತ್ತಿದ್ದು ನಮ್ಮೆಲ್ಲರ ಜೀವನ ಸಂಕಷ್ಟದಲ್ಲಿದೆ ಅತ್ಯಾಧುನಿಕ ತಂತ್ರಜ್ಞಾನದ ಡಿಜಿಟಲ್ ಕ್ಯಾಮೆರಾಗಳನ್ನು ಸಾಲ ಮಾಡಿ ಖರೀದಿಸಿ ಕೊರೋನಾ ಮಹಾಮಾರಿಯಿಂದ ಕಳೆದ 1.5 ವರ್ಷದಿಂದ ಆರ್ಥಿಕವಾಗಿ ಸಂಕಷ್ಟ ಅನುಭವಿಸುತ್ತಿದ್ದು ದಿನನಿತ್ಯದ ಜೀವನ ನಡೆಸಲು ಪರದಾಡುವ ಪರಿಸ್ಥಿತಿ ಬಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು ಸರ್ಕಾರ ಇಂದಿನ ತುರ್ತು ಪರಿಸ್ಥಿತಿಯ ಪ್ಯಾಕೇಜ್ ಘೋಷಣೆ ಮಾಡಿದೆ ಆದರೆ 2012-13ನೇ ಸಾಲಿನಲ್ಲಿ ಸರ್ಕಾರ ಅಸಂಘಟಿತ ವಲಯ ಕಾರ್ಮಿಕರ ಮಂಡಳಿಯಲ್ಲಿ ಸೇರ್ಪಡೆ ಮಾಡಿ ಗುರುತಿಸಿರುವ ಕ್ರಮ ಸಂಖ್ಯೆ 42 ನಂಬರಿನ ಛಾಯಾ ವೃತ್ತಿ ಕಾರ್ಮಿಕರಿಗೆ ಯಾವುದೇ ಪ್ಯಾಕೇಜ್ ಘೋಷಣೆ ಮಾಡದೇ ಇರುವುದು ತುಂಬಾ ನೋವಿನ ಸಂಗತಿ ದಯವಿಟ್ಟು ಸರ್ಕಾರ ಛಾಯಾಚಿತ್ರ ವೃತ್ತಿ ಕಾರ್ಮಿಕರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ ನಾನು ಅಕ್ಷತಾ ಭಟ್ ಸಂಪೂರ್ಣ ವಾಣಿ ನ್ಯೂಸ್ ಬೆಂಗಳೂರು ಸಂಪೂರ್ಣ ನ್ಯೂಸ್ ಅಂತ ಯೂಟ್ಯೂಬ್ ಚಾನೆಲ್ ಓಪನ್ ಆಗಿದೆ ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ ಆದಷ್ಟು ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಇವರಿಗೆ ಸಪೋರ್ಟ್ ಮಾಡಿ